ಕಥೆ ಅಹಲ್ಯೆ. ಲೇಖಕರು ಲಕ್ಷ್ಮಣ ಶೆರೆಗಾರ. ಧ್ವನಿ ಅಶೋಕ್ ಹಂದಿಗೋಳ. ಭಾಗ 1. ಅದು ಬ್ರಾಹ್ಮಿ ಮುಹೂರ್ತವಾಗಿತ್ತು. ಬೆಳಕಿನ್ನೂ ಮೂಡಿರಲಿಲ್ಲ. ರಾತ್ರಿ ಕಳೆದು ಬೆಳಕು ಮೂಡುವ ಹೊತ್ತಾಗುತ್ತಿತ್ತು. ನಿದಿರೆಯನ್ನು ಬಿಟ್ಟುಕೊಡದ ರೆಪ್ಪೆಗಳು ತೆರೆದುಕೊಳ್ಳಲು ಹಠ ಹಿಡಿದು ಕನಸ ಕಾಣಲು ಉತ್ತೇಜಿಸತೊಡಗಿದ್ದವು. ತೆರೆದ ಬಾಗಿಲ ಒಳಗೆ ನುಸುಳಿ ಹೊಸೆದ ಬೆಳದಿಂಗಳು ಪರ್ಣಕುಟೀರದೊಳಗೆ ಹದವಾಗಿ ಹರವಿಕೊಂಡಿದ್ದು ಅರೆತೆರೆದ ಕಂಗಳಿಗೆ ಹಬ್ಬದ ರಸಾನುಭೂತಿ. ಒಂದಳತೆಯಲ್ಲಿ ಒಳ ಸುಳಿದ ತಂಗಾಳಿಯಲ್ಲಿ ಮೈ ಮನಸ್ಸುಗಳನ್ನು ತಣ್ಣಗೆ ತೀಡಿ ನೇವರಿಸುವ ಭಾವವೊಂದು ಅಂತರಾಳದಲ್ಲಿ ಅದುಮಿಟ್ಟ ಆಸೆಗಳಿಗೆ ಕಿಚ್ಚು ಹಚ್ಚಿದಂತಾಗಿ ಮೈಯೆಲ್ಲ ಕಾವೇರತೊಡಗಿ ಮಲಗಿದಲ್ಲೇ ಇದ್ದ ಆಕಾರ ಬದಲಾಗಿ ಅಂಕು ಡೊಂಕಾದುದರ ಗುರುತು ಹತ್ತಿ ಇತ್ತ ಕತ್ತಲೂ ಅಲ್ಲ ಅತ್ತ ಬೆಳಗೂ ಅಲ್ಲದ ಹೊತ್ತಲ್ಲಿ ತುಂಬ ನಾಚಿಕೆ ಅನ್ನಿಸಿ ಹಿಡಿಯಷ್ಟಾಗಿ ಹೋಗಿದ್ದೆ. ತೆರೆದುಕೊಳ್ಳಲು ಒಲ್ಲೆನ್ನುವ ಕಣ್ರೆಪ್ಪೆಯೊಳಗೆ ಹೆಪ್ಪುಗಟ್ಟಿದ ಆಸೆಗಳ ಅಮಲು ಮೈತುಂಬ ಹಬ್ಬಿ ಹರಿದಾಡುತ್ತಿರುವ ಘಳಿಗೆಯಲ್ಲಿಯೇ ಬೆಚ್ಚಗಿನ ಒಂದು ತಬ್ಬುಗೆ. ಒಂದು ಕ್ಷಣ ಎದೆಯೊಳಗಿನ ಗುಂಡಿಗೆ ಫಳಾರನೆ ಒಡೆದಂತಾಗಿ ಲಜ್ಜೆಯಿಂದ ನೀರಾಗಿ ಬಿಟ್ಟಿದ್ದೆ. ಇದೆಲ್ಲ ಬೆಳಗಿನ ಜಾವದ ಕನಸೇ ಎಂದುಕೊಳ್ಳುತ್ತಿರುವಾಗಲೇ ನನ್ನೀ ಮಿದುವೆದೆಯಲಿ ಬೆಚ್ಚನೆಯ ಉಸಿರೊಂದು ಘಟ್ಟಿಸಿದಂತಾಗಿ ಹೆದರಿಕೆಯಿಂದಲೋ ಆಸರೆಗೆ ಅಂತಲೋ ಎರಡೂ ಕೈಚಾಚಿ ತಬ್ಬಿಕೊಂಡಿದ್ದು ಗಂಡು ದೇಹವೇ ಆಗಿತ್ತು. ತಬ್ಬಿದ ದೇಹ ಹುರಿಯಾಗಿತ್ತು. ಅಲ್ಲೊಂದು ಹೊಸದೇ ಆದ ಸುಖದ ಪರಿಮಳವಿತ್ತು. ಆ ತೋಳುಗಳಲ್ಲಿ ಹೂವ ಮೈಯವಳನ್ನು ಹಿಂಡಿ ಪರಿಮಳ ಬಸಿದು ಕುಡಿಯುವ ಕಸುವಿತ್ತು. ಸನಿಹ ಹುಟ್ಟಿಸಿದ ಮಾರ್ಧವತೆಗೆ ಎದೆ ನಡುಗಿ ನಗಾರಿಯಾಗುವುದು. ಬಿಚ್ಚಿಟ್ಟ ವೀಣೆಯ ತಂತಿಯನ್ನು ಜೋಡಿಸಿ ಹೊಸರಾಗ ನುಡಿಸಲು ಮೈಯೆಲ್ಲ ಅನುರಾಗವಾಗುವುದು. ಗೌತಮನಿಂದ ಇದೆಲ್ಲ ಹೇಗೆ ಸಾಧ್ಯವೆಂದುಕೊಳ್ಳುತ್ತಿರುವಾಗ ಆತನೋ ಕಠೋರ ತಪಸ್ಸು ಮಾಡಿದ ಕರ್ಮಠದ ಋಷಿ. ನನ್ನ ಅವಸ್ಥೆ ಕಂಡು ಮರುಗಿ ತೆರೆದುಕೊಳ್ಳಲೆಂದೇ ಕಾಯುತ್ತಿರುವ ವಾಂಛೆಗಳನ್ನು ತಣಿಸಲು ಈ ದಿನ ಮಿಲನ ಮಹೋತ್ಸವ ಕರುಣಿಸಿರಬೇಕೆಂದು ನನಗೆ ನಾನೇ ಸಮಜಾಯಿಸಿ ಕೊಟ್ಟುಕೊಂಡಿದ್ದೆ. ಕಣ್ತೆರೆದರೆ ರೆಪ್ಪೆಗಳ ಹಿಡಿತಕ್ಕೆ ಸಿಕ್ಕ ಸುಖ ಎಲ್ಲಿ ತುಳುಕಿ ದಕ್ಕದೆ ಹೋಗುವುದೋ ಎಂದು ಬಿಗಿಯಾಗಿ ಕಣ್ಮುಚ್ಚಿಕೊಂಡಿದ್ದೆ. ಮೈಯೆಲ್ಲ ನಾಲಿಗೆಯಾಗಿಸಿಕೊಂಡು ಜಿನುಗಿದ ಸುಖವನ್ನು ನೆಕ್ಕಿ ನೆಕ್ಕಿ ಸವಿಯುತ್ತಿದ್ದೆ. ಮದುವೆಯಾಗಿ ಇಷ್ಟು ವರ್ಷಗಳಾದರೂ ಸಿಗದ ಸುಖ. ಹಾಗೇ ಸುಮ್ಮನೆ ಕಣ್ತೆರೆದು ಸುಖದ ಆ ತೀವ್ರತೆಯಿಂದ ವಂಚಿತಗೊಳ್ಳಲು ನಾನು ಯಾವುದೇ ಕಾರಣಕ್ಕೂ ತಯಾರಿರಲಿಲ್ಲ. ಎರಡು ಉಸಿರುಗಳು ಮಂದ್ರದ ಒಂದೇ ಲಯದಲ್ಲಿ ತಳಕು ಹಾಕಿಕೊಂಡು ಪರಿಚಯಿಸಿಕೊಳ್ಳತೊಡಗಿದ್ದವು. ಕಂಡರಿಯದ ಸುಖ. ಬೆಳದಿಂಗಳ ತೆಕ್ಕೆಯಲ್ಲಿ ಸುಖವೆಂಬುದಕ್ಕೆ ಇನ್ನಿಲ್ಲದ ಉಬ್ಬರದ ಮೊರೆತ. ಕನಸೋ ನನಸೋ ಅನ್ನುವುದೇ ಮರೆತು ಹೋಗಿ ಸುಖಕ್ಕೆ ಮಾತ್ರ ದಕ್ಕಿದ ಘಳಿಗೆ. ಕನಸಾದರೂ ಸರಿಯೇ, ದಕ್ಕಿದ ಸುಖವನ್ನು ಇನ್ನಷ್ಟು ಹಿಗ್ಗಿಸಿ ಉದ್ದಕ್ಕೂ ಸುರಿದುಕೊಳ್ಳುವ ಹಂಬಲ. ನನ್ನೊಳಗೆ ಉಕ್ಕಿದ್ದೆಲ್ಲ ಸೂರೆಗೊಳ್ಳುತ್ತಿದ್ದರೂ ಬಿಗುಗೊಂಡ ನರನಾಡಿಗಳೆಲ್ಲ ಹಗುರಗೊಳ್ಳುವ ಸೆಣಸಾಟ ತುಂಬ ಹೊತ್ತು ನಡೆದೇ ಇತ್ತು. ಕತ್ತಲೆಗೆ ಬೆಳದಿಂಗಳು ಕೊಡುಗೆಯಾಗಿತ್ತು. ಕತ್ತಲು ಮತ್ತು ಬೆಳದಿಂಗಳು ಒಂದಕ್ಕೊಂದು ಪರಿಚಯಿಸಿಕೊಳ್ಳುವ ಸಡಗರದಲ್ಲಿ ಬೆಳಕಾದದ್ದು ಗೊತ್ತೇ ಆಗಿರಲಿಲ್ಲ. ಚಿತ್ರಕಾರನೊಬ್ಬ ಬಣ್ಣ ಎರಚಿ ಎರಚಿ ಚಿತ್ರಕ್ಕೆ ಜೀವ ಭರಿಸಿದಂತೆ ಸುಖದ ಜಳಕದಿಂದ ಪರ್ಣಕುಟಿಯ ನೆಲವೂ ಹಸಿಯಾಗಿ ಒದ್ದೆಯಾಗಿ ಮೈಯ ಕಾವು ಕಳೆವ ಹೊತ್ತಿಗೆ ಮೂಡಿದ ಬೆಳಗಿನಲ್ಲಿ ನನ್ನದೇ ಬತ್ತಲೆ ಕಂಡು ನಾಚಿ ನೀರಾಗಿ ಮೈಯ ಮೇಲಿನ ಲಜ್ಜೆ ಮುಚ್ಚಿಕೊಳ್ಳಲು ಕಳಚಿ ಹೋದ ಸೀರೆ ಹುಡುಕುವ ವೇಳೆಯಲ್ಲಿ ಬಾಗಿಲ ಬಳಿ ಸಿಡಿಲು ಬಡಿದ ಸದ್ದು. ಭಾಗ 2.
ಇಂದ್ರನೂ ಪರಸ್ತ್ರೀಯನು ಮೋಹಿಸುವನೆಂದು ನನಗೇನು ಗೊತ್ತಿತ್ತು? ಬೆಳುದಿಂಗಳಲ್ಲಿ ಮೀಯುವಾಗ ಕದ್ದು ನೋಡುವನೆಂದು ನನಗೇನು ಗೊತ್ತಿತ್ತು? ರಚ್ಚೆ ಹಿಡಿದ ಆಸೆಗಳು ಹಾಸಲು ಹೊಸಕದೆ ನಿತ್ಯ ಬೇಯುವೆ ವಿರಹದುರಿಯಲ್ಲಿ ರತಿಯಾಸೆಗೆ ದೇವನೂ ವೇಷ ಬದಲಿಸುವನೆಂದು ನನಗೇನು ಗೊತ್ತಿತ್ತು? ಪತಿವ್ರತೆಯರ ಮಾನವು ದೇವತೆಯರ ತೆವಲಿಗಿದೆಯೆಂದು ತಿಳಿದಿರಲಿಲ್ಲ. ಇಂದ್ರ ಗಂಡನದೇ ರೂಪ ಧರಿಸಿ ರಮಿಸುವನೆಂದು ನನಗೇನು ಗೊತ್ತಿತ್ತು? ಭಾಗ 3. ಲೋಕದ ನಂಟುಗಳಿಗೆ ಮುಖ ತಿರುವಿದ ಗೌತಮ ಈ ಲೋಕದವನೇ ಆಗಿರಲಿಲ್ಲ. ದೇವತೆಗಳು ಸ್ವರ್ಗದ ಹುಚ್ಚನು ಅವನ ನೆತ್ತಿಗೆ ಸವರಿದ್ದರು. ಮನುಷ್ಯ ಯಾವಾಗಲೂ ಇಲ್ಲದರ ಹಿಂದೆಯೇ. ನನ್ನ ಸಾಂಗತ್ಯ ಅವನ ಪ್ರಪಂಚ ಬದಲಿಸಲಿಲ್ಲ. ಇಬ್ಬರಲ್ಲೂ ಸ್ವರ್ಗದ ಕಲ್ಪನೆ ಬೇರೆ ಬೇರೆಯಾಗಿದ್ದವು. ನನ್ನನ್ನು ನರಕದ ಬಾಗಿಲೆಂದುಕೊಂಡ ಹಾವಭಾವ ಅವನ ಮುಖದಲ್ಲಿ. ಸಖಿಯರು ವರ್ಣಿಸಿದ್ದ ಸುಖದ ಸವಿಯ ಗುಟುಕುಗಳನ್ನು ಹತ್ತಿರ ಸರಿದು ತುಟಿಗಿಟ್ಟು ಕುಡಿಸಲೇ ಇಲ್ಲ. ಸ್ವರ್ಗದ ದಾರಿಯಲ್ಲಿ ಹೆಜ್ಜೆ ಇರಬೇಕೆನ್ನುವವನ ಮೈಗೆ ನನ್ನ ಬಯಕೆಗಳು ಸೋಕಿ ಉರಿದು ಉದುರಿ ಬಿದ್ದವು. ನನ್ನ ಮೈಯ ಬಿಸಿಗೆ ಹಿಮಬಂಡೆಯಂಥವ ಹಾವು ತುಳಿದವನಂತೆ ಬೆಚ್ಚುವನು. ಮಕ್ಕಳಿಗಾಗಿ ಅಲ್ಲದ ಸಾಮೀಪ್ಯವನ್ನು ಕಾಮವೆನ್ನುವನು, ಕಾಮವನ್ನು ಪಾಪವೆನ್ನುವನು. ಯಜ್ಞದ ಸಾಂಗಕ್ಕೆ ನಾನು ಅನರ್ಹಳೆಂದು ಒಮ್ಮೊಮ್ಮೆ ವಿನಾಕಾರಣ ಕೋಪಗೊಳ್ಳುವನು. ಅಸಹಜವಾಗಿ ವರ್ತಿಸುವವನ ನಡೆಗೆ ಚಕಿತಗೊಳ್ಳುವೆನು. ಸಹಜತೆ ಇಲ್ಲದ ಬದುಕನ್ನು ನನ್ನದಾಗಿಸಿಕೊಳ್ಳಲು ಬಲವಂತದ ಎಲ್ಲ ಪ್ರಯತ್ನಗಳೂ ವಿಫಲಗೊಳ್ಳುವವು. ಒಂದು ಸೂರಿನಡಿ 2 ಹಾಸಿಗೆಗಳು ಉಸಿರು ಚೆಲ್ಲಿ ನೆಲಕಚ್ಚುವವು. ಹರಿವಿನ ಆಳದಲ್ಲಿ ಶಮನಗೊಳ್ಳಲು ಹಾಕುವ ಮುಳುಗುಗಳ ಕುದಿಯ ಭೀಕರತೆಗೆ ಒಮ್ಮೊಮ್ಮೆ ಮಂದಾಕಿನಿಯೂ ಉಕ್ಕುವಳು. ದುರ್ಬಲರು ಸಾಕ್ಷಿಗಳಾಗಿ ನಿಂತು ಎಲ್ಲ ನೋಡುತ್ತಾರಷ್ಟೆ. ಇವೆಲ್ಲವುಗಳ ಆಚೆಗಿನ ನನ್ನ ಆ ದೀರ್ಘ ಮೌನ ಅವನ ಆತ್ಮಸಮ್ಮಾನವನ್ನು ಕೆಣಕುವುದು. ಮುಟ್ಟಿಗೆಯೊಳಗಿನ ಬದುಕಿಗೆ ಹಲವು ಸೋರುಗಳು. ಉಳಿದು ದಕ್ಕಿದ್ದು ಮಾತ್ರ ನಮಗೆ. ಸುಮ್ಮನೆ ಹರಿವ ನದಿಗೆ ಕಟ್ಟೆ ಕಟ್ಟಿ ಆಳ ಹೆಚ್ಚಿಸುವ ನಿರ್ವಾತದ ಹಿಂದಿನ ತರ್ಕ ನನಗೆ ತಿಳಿಯದು. ಗಾಳಿಗೆ, ಹೂವಿಗೆ, ಗಂಧಕ್ಕೆ ಸುಮ್ಮನೆ ಇದ್ದು ಬಿಡುವುದು ನನ್ನ ಸ್ವಭಾವ. ಮೂಗಿಗೆ ಗಂಧ ಬೇಡ, ನಾಲಿಗೆಗೆ ರುಚಿ ಬೇಡ. ದೇಹವನ್ನು ಬಿಸಿಲಿಗೆ ಒಣಗಿಸಬೇಕೆಂದರೆ ಹೇಗೆ? ಉದರವನೇ ಬಗೆದು ಮೊರೆಯುವ ಸಮುದ್ರಕ್ಕೆ ಉಕ್ಕಲು ಬೆಳದಿಂಗಳೆಂದರೆ ಅದೇನು ಪ್ರೀತಿಯೋ? ಜೊತೆಗಿಲ್ಲದವನ ನೆನೆದು ಜೀವದ ಸತುವೆಲ್ಲ ಬಸಿದು ಹೋಗಿರುವುದು. ಹನಿಗಳಾಗಿ ಸುರಿದು ಸುಡುವೆದೆ ತಂಪಾಗಿಸದವನನು ಮುಸ್ಸಂಜೆಯಲ್ಲಿ ಹಳಿಯಬೇಕೆನ್ನಿಸುವುದು. ಸಾಮೀಪ್ಯದ ಮೈವಾಸನೆಯ ಹಪಹಪಿಗೆ ಜನುಮದ ಹಸಿವರಳುವುದು. ಬೆಳದಿಂಗಳು ಮೈತುಂಬ ಹರಡಿ ಹಬ್ಬ ಬಯಸುವುದು ಮನ. ಭೋರ್ಗರೆವ ಆಸೆಗಳು ಹಗಲುಗನಸು ಹೊತ್ತು ಬರುವವು. ಶಯ್ಯೆ ಇರದ ಇರುಳು ಸುಖವಿಲ್ಲದೆ ಬೇಯಿಸುವುದು. ಆಸೆಗಳಿಗೆಲ್ಲ ಸಮ್ಮಿಲನದ ರಮ್ಯತೆ ಮುಸುಕಿ ಕೊನೆಯಲ್ಲಿ ವಿರಹವುಣ್ಣಿಸುವುದು. ಎದೆ ಬಿರುವ ಬಿಕ್ಕಳಿಕೆಗಳ ಉಸಿರು ನಿಂತು ತೇಲುವುದು ಭಾವದ ಹೆಣ. ಮೈ ವಾಸನೆ ಕಳೆದುಕೊಂಡವನ ಬಯಸಿ ಇರುಳಲ್ಲಿ ಜೀವಚ್ಛವವಾಗುವುದಾಗುವುದು. ಅರಳಿದ ಆಸೆಗಳನ್ನು ಬಾಡಿಸುವುದು ಹಣೆಯಲ್ಲಿ ಬರೆದಿರುವುದು. ನನ್ನೆದೆಯಲ್ಲಿಯ ಪ್ರತಿರೋಧ ದಕ್ಕಿದ್ದುದನ್ನು ಗುಟುಕರಿಸುತ್ತ ಬಿಸಿಲಿಗೆ, ಚಳಿಗೆ, ಮಳೆಗೆ ಇದ್ದೆನಷ್ಟೇ. ನೀರಡಿಸಿದಾಗ ಕಣ್ಣ ಹನಿಗಳನ್ನು ಕುಡಿಯುತ್ತ ಇಲ್ಲ ಹಸಿದು ಊಳು ನುಂಗುತ್ತಲೋ ಸುಮ್ಮನಿರುತ್ತಿದ್ದೆ. ಪುಟಿದೇಳುವ ಆಸೆಗಳೆಲ್ಲ ಒಳಗೇ ಅನುಸಂಧಾನಗೊಂಡು ಸುಮ್ಮನಿರಿಸಲು ತಟ್ಟಿ ಮಲಗಿಸುವ ಸಂಕಟವ ಅದಾರು ಬಲ್ಲರು. ದಾಂಪತ್ಯಕ್ಕೆ ಹಲವು ಮಗ್ಗುಲ ಬದಲಿಸದೆ ದೇಹಕ್ಕೆಲ್ಲಿಯ ಸುಖ?
ನನ್ನ ಕಣ್ಣೊಳಗಿನ ಮೌನದೊಳಗಿನ ನಿವೇದನೆಯ ಆಳ ಕಿಳಿಯದವ ಅಸಹ್ಯ ಹುಟ್ಟಿಸುವನು. ಬತ್ತಲೆಯೊಳಗಿನ ಬೆರಗು ಬಯಲಿಗಿಳಿಯಲೇ ಇಲ್ಲ. ಹೊಳ್ಳೊಳ್ಳೆ ಮಗ್ಗುಲ ಬದಲಿಸುವುದ ನೋಡಿ ಬೇಸರಗೊಂಡ ಚಂದಿರನೂ ಮೋಡಗಳ ಮರೆಗೆ ಭಾವ ಕದಡಿಸಿಕೊಂಡು ಮರೆಯಾಗಿ ಬಿಡುವನು. ಹತ್ತಿರಿದ್ದರೂ ಮಾತು ಕಳೆದುಕೊಂಡು ಮೂಗರಂತಿದ್ದೆವು. ಆಡಿಕೊಳ್ಳಲು ಪದಗಳೇ ಸಿಕ್ಕುತ್ತಿರಲಿಲ್ಲ. ಒಬ್ಬರನ್ನು ಇನ್ನೊಬ್ಬರು ಬಗೆದುಕೊಳ್ಳಲೇ ಇಲ್ಲ. ಸಾಮೀಪ್ಯದ ಸಲುಗೆ ಅದು ಯಾಕೋ ನಮ್ಮಿಬ್ಬರ ನಡುವೆ ಬೆಳೆಯಲೇ ಇಲ್ಲ. ಬರೀ ಸುಡುಗಾಡಿನ ಮೌನ. ಪರಿಚಿತ ಮುಖಗಳು ಅಂತರದಿಂದಾಗಿ ಅಪರಿಚಿತವಾಗಿ ಬಿಡುತ್ತವೆ. ರಸಸ್ಥಾನಕ್ಕೆ ಏರಿ ಬರಲೇ ಇಲ್ಲವ. ಆತ ಹತ್ತಿರ ಸರಿದು ಬರುವುದು ತಾನು ತಣ್ಣಗಾಗಲೆಂದು. ಹೊತ್ತಿ ಉರಿಯುವ ನಾನು ಅರೆಸುಟ್ಟ ಹೆಣವಾಗಿ ಬಿಟ್ಟಿರುತ್ತಿದ್ದೆ. ನನ್ನ ನಿಟ್ಟುಸಿರುಗಳು ಆ ಕೋಣೆಯಲ್ಲಿ ತುಂಬಿಕೊಂಡಿವೆ. ನನ್ನ ಬೆಚ್ಚಗಿನ ಕನಸುಗಳು ಆ ಕೋಣೆಯಲ್ಲಿ ಕಾವು ಕಳೆದುಕೊಂಡಿವೆ. ನನ್ನ ಬಯಕೆಯ ಆತ್ಮಗಳೆಲ್ಲ ಆ ಕೋಣೆಯಲ್ಲಿ ಸಮಾಧಿಗೊಂಡಿವೆ. ಅವನಿಗಾಗಿ ಆ ಕೋಣೆಯಲ್ಲಿ ನನ್ನ ಹರಾಜು ಹಾಕಿಕೊಂಡಿದ್ದಕ್ಕೆ ಸಾಕ್ಷಿಗಳಿವೆ. ನನ್ನ ಪ್ರೀತಿ ಪಾತವಾಗಿದ್ದಕ್ಕೆ ಆ ಕೋಣೆಯಲ್ಲಿ ಪುರಾವೆಗಳಿವೆ. ಪ್ರೀತಿಗಿಂತ ಬದುಕು ದೊಡ್ಡದೆಂದು ಹೇಳಿಯಾದ ಮೇಲೆ ಇಲ್ಲಿ ಪ್ರೀತಿ ಗೋರಿಯಾಗಿದೆ. ಮಂದಾಕಿನಿಯ ದಂಡೆಯ ಮೇಲಿನ ಆಶ್ರಮ ಸ್ವರ್ಗದ ಹಾಗೆ ಯಾಕೆ ಕಾಣದಾಯಿತು ಅವನಿಗೆ? ನನ್ನ ಸೌಂದರ್ಯ ಕಾಣಲೆಂದೇ ಆಶ್ರಮದ ಸುತ್ತ ಬೆಳೆಸಿದ ಬಳ್ಳಿಗಳಿಂದ ನಿತ್ಯ ಹೂವರಳುವವು. ಅದ್ಯಾಕೋ ಸಂಧ್ಯಾ ವಂದನೆಗೆ ಅಂತ ಅವನು ಮಂದಾಕಿನಿಗಿಳಿದರೆ ಇಲ್ಲದ ತೆರೆಗಳು ದಂಡೆಗಪ್ಪಳಿಸುವವು. ಅವನ ಸಪ್ಪೆ ಬದುಕನು ಮಂದಾಕಿನಿಯೂ ಸಹಿಸದೆ ಅವನನ್ನು ದೂರ ತಳ್ಳುವಳು. ಹಾಗೆ ದಂಡೆಗಪ್ಪಳಿಸಿದ ಅಲೆಗಳೆಲ್ಲ ನನ್ನ ಕಣ್ಣ ಹನಿಗಳೇ ಆಗಿರುತ್ತಿದ್ದವೆಂದು ಅವನೆಂದೂ ಊಹಿಸಿಕೊಳ್ಳಲೇ ಇಲ್ಲ. ಅವನು ಯಜ್ಞ ಯಾಗಾದಿಗಳಲ್ಲಿ ತೊಡಗಿಕೊಂಡಷ್ಟು ನನ್ನೊಳಗಿನ ಒಂಟಿತನ ಹೆಚ್ಚುವುದು. ಅವನು ಹಾಗೆ ಯಜ್ಞದ ಬೆಂಕಿಗೆ ಆಹುತಿ ಕೊಡುತ್ತಾ ಉರಿಸುವುದು ನನ್ನ ಹರೆಯವೇ ಎಂದೆನಿಸಿಬಿಡುವುದು. ನನಗೇನೂ ಗೊತ್ತಿರಲಿಲ್ಲ. ಬೇಲಿಯಾಚಿನ ಸುಖವನ್ನು ನಾನ್ಯಾವತ್ತೂ ಬಯಸಿರಲಿಲ್ಲ. ಕಲ್ಪನೆ ಕೂಡ ಮಾಡಿರಲಿಲ್ಲ. ಗೌತಮನ ಮೇಲೆ ತಕರಾರಿತ್ತು, ಈಗಲೂ ಇದೆ. ಮಕ್ಕಳಿಗೋಸ್ಕರ ಮಾತ್ರ ಗಂಡು ಹೆಣ್ಣಿನ ಮಿಲನ ಎಂಬ ಕಟ್ಟುನಿಟ್ಟಿನ ಅವನ ನಿಯಮವನ್ನು ನಾನೊಪ್ಪಿಕೊಳ್ಳುವುದಿಲ್ಲ. ತಪಸ್ವಿಯಾದರೇನಾಯಿತು? ಮದುವೆಯಂತಾಗಿದ್ದನಲ್ಲ. ಗೃಹಸ್ಥಾಶ್ರಮಕ್ಕೆ ಅದರವೇ ಆದ ಹಲವು ಹೊಣೆಗಾರಿಕೆಗಳು. ನನಗಾದರೂ ಹೆಚ್ಚಿನ ಆಸೆ ಯಾವುದಿತ್ತು? ಹೊಟ್ಟೆ ಹಸಿವಿನ ಜೊತೆಗೆ ಮೈಯ ಹಸಿವೊಂದು. ನನಗನ್ನಿಸುತ್ತೆ, ಅತೃಪ್ತ ಬದುಕಿನ ನನ್ನ ಸುಪ್ತ ಬಯಕೆಯ ವಾಸನೆ ಇಂದ್ರನ ಮೂಗಿಗೆ ಅಡರಿರಬೇಕೆಂದು. ಇಂದ್ರನೋ ಲಂಪಟ, ಯಾವ ರಾಕ್ಷಸನಿಗೂ ಕಡಿಮೆಯವನಲ್ಲ. ಅಂಥವನೊಬ್ಬನಿಗೆ ದೇವರಾಜ್ಯದ ಪಟ್ಟ ಮತ್ತು ಸಹಾಯ ಮಾಡಲು ಇಂಥ ಋಷಿಗಳ ದಂಡು. ವಿಪರ್ಯಾಸವಲ್ಲವೇ? ಋಷಿ ಪತ್ನಿ ಅನ್ನುವುದನ್ನೂ ನೋಡದೆ ವಾಸನೆಯ ದಾಸನಾದನಲ್ಲ ಇಂದ್ರ. ಭಾಗ 4. ನನ್ನ ಮೈಯ ಮಾತುಗಳನ್ನು ಗೌತಮ ಕೇಳಿಸಿಕೊಳ್ಳದೇ ಹೋದ. ನಾನು ಕಾಡು ಮಲ್ಲಿಗೆಯೆಂದು ಇಂದ್ರನಿಗೆ ಗೊತ್ತಿತ್ತೇನೋ? ಬಳುಕಿನ 100 ಅಪ್ಸರೆಯರನ್ನು ದಾಟಿ ನನ್ನೆಡೆಗೆ ಇಂದ್ರ ಹೊತ್ತಲದ ಹೊತ್ತಿನಲ್ಲಿ ಗೆರೆ ದಾಟಿ ಬರಬೇಕೆಂದರೆ ವಿಧಿಯದೇ ಕೈವಾಡ ಎನ್ನಬೇಕೇನೋ? ನನ್ನನ್ನು ಕಲ್ಲಾಗಿಸಿ ವಿಧಿ ಸಂತೋಷಿಸುವುದರಲ್ಲಿ ಅದೆಂಥ ಕ್ರೌರ್ಯವಿದ್ದೀತು? ಎದೆಯ ಮೇಲೆ ಸುಖದ ಅಮಲ ಹೊತ್ತುಕೊಂಡು ಭಾರವಾಗದಿರಲು ಹೇಗೆ ಸಾಧ್ಯವಿತ್ತು ನನಗೆ? ಧೀಂಕಿಡುವ ಭಾವಗಳೆಲ್ಲ ಒಳಗೊಳಗೆ ಕುದ್ದು ಕಂಗಳ ಮೂಲಕ ಉಕ್ಕುವ ಲಹರಿಯ ಪರಿಕಲ್ಪನೆ ಇರದವನೊಂದಿಗೆ ಏನನ್ನು ಹಂಚಿಕೊಳ್ಳುವುದು? ಒಣಗಿಸಲು ಹಸಿಯಾದ ಭಾವಗಳನ್ನೆಲ್ಲ ಒಬ್ಬಳೇ ಕೂತು ಬೆಳದಿಂಗಳ ರಾತ್ರಿಗಳಲ್ಲಿ ಹರವುತ್ತಿದ್ದೆ.
ಹಗಲಿನಲ್ಲಿ ನಾನು ರಾತ್ರಿಯ ಕನಸುಗಳ ಕಸೂತಿಯಲ್ಲಿಯೇ ಕಳೆದು ಹೋಗಿರುತ್ತಿದ್ದೆ. ಗೌತಮ ಅರ್ಪಿಸುವ ಹವಿಸ್ಸನ್ನು ಸ್ವೀಕರಿಸಲು ಇಂದ್ರ ಆಶ್ರಮಕ್ಕೆ ಬರುವುದು ಹೆಚ್ಚಾಗತೊಡಗಿತ್ತು. ರಾಕ್ಷಸರ ವಿರುದ್ಧ ದೇವತೆಗಳಿಗೆ ಶಕ್ತಿ ವೃದ್ಧಿಸಲೆಂದು ಮತ್ತೊಂದು ಯಜ್ಞ ಯಾಗಗಳನ್ನು ಗೌತಮನ ಹೆಗಲಿಗೆ ಹೊರಿಸಲಾಗುತ್ತಿತ್ತು. ಈಗನಿಸುತ್ತಿದೆ ಇದೆಲ್ಲ ಇಂದ್ರನ ವ್ಯವಸ್ಥಿತವಾದ ಒಂದು ಷಡ್ಯಂತ್ರವಾಗಿತ್ತೆಂದು. ನನ್ನ ಮತ್ತು ಗೌತಮನ ನಡುವೆ ಇರುವ ಅಂತರವನ್ನು ಇನ್ನೂ ಹೆಚ್ಚು ಮಾಡಲೆಂದೇ ಈ ಯಜ್ಞಗಳ ಆಟವಾಗಿತ್ತೆಂದು. ನನ್ನ ಇಂದ್ರಿಯಗಳೊಂದಿಗೆ ನಾನು ಆಟ ಆಡಿಕೊಳ್ಳುವ ಸಮಯವನ್ನು ಇಂದ್ರ ಮುಹೂರ್ತವಾಗಿ ಇಟ್ಟುಕೊಂಡಿದ್ದ. ಗಾಳಿಯಲ್ಲಿ ಸುಗಂಧ ಬೆರೆಸಿದವನು, ಆಶ್ರಮದ ಸುತ್ತಲೂ ಅಗಾಧ ಬೆಳದಿಂಗಳನ್ನು ಸುರುವಿದವನು, ಹೂಗಳಿಗೆ ಬೇಗ ಅರಳಿ ಸುವಾಸನೆಯನ್ನು ತುಸು ಹೆಚ್ಚಿಗೆ ಬೀರಲು ಆಜ್ಞಾಪಿಸಿದವನು, ಆಯತ ಹೊತ್ತಿನಲ್ಲಿ ಮೋಡಗಳಲ್ಲಿ ಮರೆಯಾಗಲು ಚಂದ್ರನಿಗೆ ವಿನಂತಿಸಿಕೊಂಡವನು. ಎಲ್ಲದಕ್ಕೂ ಕಾರಣ ಇಂದ್ರನೇ ಆಗಿದ್ದ. ಈ ಬದಲಾವಣೆಯನ್ನು ಗಮನಿಸದೇ ಹೋಗಿದ್ದೆನಲ್ಲ. ಅವತ್ತ್ಯಾಕೋ ಸಂಜೆಯಿಂದಲೇ ಸೋಕುವ ಗಾಳಿಯಲ್ಲಿ ಬಯಕೆಯ ಕಾವಿರುವುದರ ಸುಳುವಿತ್ತು. ಸಾಕ್ಷಿಯಾಗುವುದು ತಪ್ಪಿ ಹೋಗುತ್ತದೆಯಲ್ಲ ಎಂದು ಸೂರ್ಯನಿಗೆ ಮುಳುಗುವ ಮನಸ್ಸಿರಲಿಲ್ಲ. ಅದ್ಯಾಕೋ ಚಂದಿರ ಆಗಸದಲ್ಲಿ ಬೇಗ ಮೂಡಿಬಿಡುವ ಹವಣಿಕೆಯಲ್ಲಿದ್ದ. ಅಂದ್ಯಾಕೋ ಬೆಳದಿಂಗಳು ತುಸು ಹೆಚ್ಚೇ ಹರವಿಕೊಂಡಂತೆ ಭಾಸವಾಗುತ್ತಿತ್ತು. ಪಕ್ಷಿಗಳು ಗೂಡು ಸೇರಲು ಒಲ್ಲೆಂದು ಹಠ ಹಿಡಿದು ಆಶ್ರಮದ ಸುತ್ತಲೇ ಸುತ್ತತೊಡಗಿದ್ದವು. ಸುತ್ತಲೆಲ್ಲ ಆಹ್ಲಾದಕತೆ, ಮಾದಕತೆ ಮೈದುಂಬಿ ಆವರಿಸಿಕೊಂಡಿತ್ತು. ವಾತಾವರಣ ಪ್ರೇಮದಲ್ಲಿ ಅದ್ದಿ ತೆಗೆದ ಹಾಗೆ ವರ್ಣಮಯವಾಗಿ ಲಹರಿಗೆ ಬಿದ್ದು ಸಂಜೆಯಿಂದಲೇ ಉದ್ದೀಪಿಸತೊಡಗಿತ್ತು. ಮುಂಗಾರು ಮಳೆಯಲ್ಲಿ ಹದಗೊಳ್ಳುವವಳ ಮನದಲ್ಲಿ ಚಿತ್ರ ಮೂಡಿಸದವನ ಎದೆ ಸೀಳಬೇಕೆನ್ನಿಸುತ್ತಿತ್ತು. ಬೆಳಕಿನಲ್ಲಿ ಕಂಡ ನನ್ನ ಅರೆಬತ್ತಲೆ ದೇಹ 100 ಪ್ರಶ್ನೆಗಳನ್ನು ಗೌತಮನ ಎದೆಯಾಳದಲ್ಲಿ ಇಳಿಸಿ ಇರಿದಿತ್ತು. ಬಯಲಿನಲ್ಲಿ ಬತ್ತಲಾಗಿ ಕಂಡವಳ ಅಂತರಂಗವನ್ನು ಅರ್ಥೈಸಿಕೊಳ್ಳಲು ಯಾವ ಗಂಡನಿಗೂ ಆಗದು. ಭಾಗ 5. ಜೊತೆಗೆ 7 ಹೆಜ್ಜೆ ತುಳಿದವ ಕಲ್ಲಾಗುವಂತೆ ಶಪಿಸುವನೆಂದು ಎಣಿಸಿರಲಿಲ್ಲ. ಮುಖದ ಹಿಂದೆ ಮತ್ತೊಂದು ಮುಖದವನೆಂದು ನನಗೇನು ಗೊತ್ತಿತ್ತು. ಕಲ್ಲಾಗಿ ಹೋಗು ಎಂದು ಹೆಂಡತಿ ಅನ್ನುವುದನ್ನೂ ಮರೆತು ಶಾಪ ಕೊಟ್ಟು ಹಿಂದೆ ನೋಡದೆ ಹೊರಟು ಹೋದವನ ದಾರಿಯನ್ನು ಇನ್ನೂ ಕಾಯತ್ತ ಕೂಡಿರುವುದಲ್ಲಿ ಅರ್ಥವೇ ಇಲ್ಲ ಎಂದೆನಿಸಿ ಕಲ್ಲಾಗಿ ಹೋಗು ಎಂದುದರ ಹಿಂದಿನ ನಿಜದ ಅರ್ಥದ ಶೋಧನೆಗಿಳಿಯುವ ಮನಸ್ಸಾಗುತ್ತದೆ. ನಿಜವಾಗಿಯೂ ನಾನು ಕಲ್ಲಾಗಿಯೇ ಬದಲಾಗಿ ಬಿಟ್ಟಿದ್ದರೆ ಎಷ್ಟೊಂದು ಚೆನ್ನಾಗಿರ್ತಿತ್ತು. ಮುಂದೆ ಎಂದೋ ಒಂದಿನ ಯಾವನೋ ಒಬ್ಬ ಶಿಲ್ಪಿಯ ಕೈಗೆ ಸಿಕ್ಕು ಅವನ ಮನಸ್ಸಿನ ಅಳತೆಗೆ ತಕ್ಕುದಾದ ಮತ್ತೊಂದು ಶಿಲೆಯಾದರೂ ಆಗಿಬಿಟ್ಟಿರುತ್ತಿದ್ದೆ. ಆತ ಶಪಿಸಿದ್ದು ದೇಹ ಕಲ್ಲಾಗಲೆಂದಲ್ಲ, ಮನಸ್ಸು ಕಲ್ಲಾಗಲೆಂದೇ ಇರಬೇಕು. ವ್ಯಕ್ತಿತ್ವದ ನಾಶಕ್ಕೆ ಇಳಿದು ಬಿಟ್ಟನಲ್ಲ. ಕಲ್ಲಾಗೆಂದು ಶಪಿಸಿದವ ಮನುಷ್ಯನಾಗಿರಲಿಲ್ಲ. ಗಂಗೆಯಂಥವಳ ಮನದ ಕೊಳಕ್ಕೆ ಕಲ್ಲೆಸೆದು ಹಿಂದೆ ನೋಡದೆ ಹೊರಟು ಹೋದನಲ್ಲ. ತಿಳಿ ಕೊಳವನ್ನು ಕಲಕಿ ಭಾವ ಕದಡಿ ರಾಡಿ ಎಬ್ಬಿಸಿ ಹೊರಟು ಹೋದನಲ್ಲ. ಧರ್ಮ ಸಂಕಟದ ನಡುವೆ ಬದುಕಿನ ವಯ್ಯಾರ ಕಾಣಲಾಗಲೇ ಇಲ್ಲ. ಇಬ್ಬರ ನಡುವೊಂದು ಬೆಟ್ಟ ರಾತ್ರೋರಾತ್ರಿ ಎದ್ದು ನಿಲ್ಲುವುದು. 2 ಮನಸ್ಸುಗಳ ನಡುವೊಂದು ನದಿ ಸದ್ದಿಲ್ಲದೆ ಹರಿಯತೊಡಗುವುದು. ಋತುಗಳೆಲ್ಲ ಶಿಶಿರವಾಗಿ ಖಿನ್ನಗೊಳ್ಳುವ ರಾತ್ರಿಗಳ ನೆನೆದು ನಿದ್ದೆ ನೀರಡಿಕೆ ಇಲ್ಲದೆ ಹಲುಬುವ ಬದುಕು ಕಲ್ಲಾಗಿ ಹೋಗಲೆನ್ನುವ ಅವನ ಮಾತು ನಿಜವಾಗಿಯೇ ಬಿಟ್ಟಿತು. ಕಂಬನಿ ಹರಿಸಿ ತೊಳೆದರೂ ಮಾಯದ ಗಾಯ ಕೆಂಪೀಗ ಹರಿದು ಸೇರುವ ಕಣ್ಣ ಹನಿಗಳ ಅಬ್ಬರಕ್ಕೆ ಸಾಗರಕ್ಕೀಗ ಉಬ್ಬರ. ಬೆಳುದಿಂಗಳಿಗೆ ಕೇಳಿಕೊಳ್ಳುವೆನು, ಹಾಲಾಹಲವಾದ ನೋವನ್ನು ಕಡೆದು ಉಕ್ಕಿಸುವುದು ಬೇಡ, ಸುಡು ಕೆಂಡದ ಭಾವಗಳನ್ನು ಆರಿಸದೆ ಉಣ್ಣಿಸುವುದು ಬೇಡ ಎಂದು. ಕಣ್ಣ ಮುಂದೆಯೇ ಬುಡಮೇಲಾಗಿ ತಳ ಸೇರುವುದು ಬಾಳ ನೌಕೆ.
ಎಷ್ಟು ಮುಳುಗಿಸಿದರೂ ತೇಲಿ ಬರುವವು ಇಲ್ಲ ಸಲ್ಲದ ನೆನಪುಗಳು. ಕಾಗದದ ದೋಣಿ ಪಯಣ ಸಾಗದೆ ನಡು ನೀರಲಿ ಮುಳುಗಿಸುವುದು, ಏಕಾಕಿತನ ಬಿಡದೆ ಕೊರಗಿಸುವುದು. ಕುದಿವ ರೋಧನೆಗಳು ಪುರುಸೊತ್ತಲಿ ಕಾರಿಕೊಂಡು ಹಗುರಾಗಲು ನಡೆಸುವ ಎಲ್ಲ ಪ್ರಯತ್ನಗಳು ಸುಳ್ಳಾಗುತ್ತವೆ. ಕಹಿ ನೆನಪುಗಳನ್ನು ನಾನೊಬ್ಬಳೇ ಏಕೆ ಕಲಸಿ ಕುಡಿಯುವುದು? ಆತ್ಮದ ನಂಟನ್ನು ದೈವೀಕರಿಸಲು ಉಸಿರು ಹಿಡಿದಿಟ್ಟುಕೊಳ್ಳಬೇಕಿದೆ ನನಗೆ. ಭಾಗ 6. ಘನೀಭವಿಸುತ್ತಿರುವ ಮೋಡಗಳೆಲ್ಲ ಒಂದೆಡೆ ಅಗಾಧವಾಗಿ ಗಾಢವಾಗಿ ಸೇರತೊಡಗಿ ನನಗಂಟಿದ ಕೊಳೆ ತೊಳೆಯಲು ಸಜ್ಜಾದಂತೆ ಕಾಣುವುವು. ಸುಡು ಬಿಸಿಲಲ್ಲಿ ಬೀಸಿದ ಅದೇ ಗಾಳಿ ಸಂಜೆಯವರೆಗೂ ತಾಳು, ತಂಗಾಳಿಯಾಗಿ ತೀಡಲು ಮರಳುವೆ ಎಂದುಸಿರಿದಂತೆ ಭಾಸವಾಗುವುದು. ಕುದಿಯುತ್ತ ಕುಳಿತವಳನ್ನು ಅದ್ಯಾವ ಗಾಳಿ ತಣ್ಣಗಾಗಿಸಲು ಸಾಧ್ಯವಿದೆ? ಆರದ ಕುದಿಯನು ಊದಲು ತಂಗಾಳಿಗೂ ಇಂದ್ರನ ಅನುಮತಿ ಬೇಕು. ನನ್ನನೇ ಅದ್ಯಾವಾಗಿಂದಲೋ ಎವೆ ಇಕ್ಕದೆ ದಿಟ್ಟಿಸುತ್ತ ಕೂತ ಮಂಜು ಹನಿ ಭಾರವಾಗಿ ಎಲೆಗಳ ತುದಿಯಿಂದ ತುಳುಕಿ ತೊಟ್ಟಿಕ್ಕಿ ಮಣ್ಣ ಸೇರಿ ಮುಕ್ತಿ ಪಡೆದುಕೊಂಡಿತು. ಮಣ್ಣ ಗರ್ಭದಲ್ಲಿ ಮೊಳಕೆಯೊಂದು ಮಿಸುಕಿ ಆಕಳಿಸಿ ಮೈ ಮುರಿಯುವುದು. ನಯವಾಗಿ ತೀಡಿ ತಡುವ ತಂಗಾಳಿ ನಾನು ನಿನ್ನೊಂದಿಗೆ ಇರುವೆನೆಂಬ ಭರವಸೆ ಹುಟ್ಟಿಸುವುದು. ಅಕಾಲಿಕವಾಗಿ ಸೃಷ್ಟಿಯಾದ ಮೋಡ ಅದೆಲ್ಲಿಂದಲೋ ತೇಲಿ ಬಂದು ತಲೆ ಮೇಲೆ ನಿಂತು ನೆರಳು ಮಾಡುವುದು. ನಸುಗತ್ತಲಿನಲ್ಲಿ ತುಟಿಗೆ ಲೇಪಿಸಿದ ಸುಖವನ್ನು ನೆಕ್ಕಿದ ಅಪರಾಧವನ್ನು ನಾನು ಮಾಡಿದ್ದೆ. ಅಹಲ್ಯೆ ಎಂದರೆ ಪರಿಶುದ್ಧಳು, ಪರಿಶುದ್ಧದವಳೆಗೆ ಅಶುದ್ಧತೆಯ ಕಾರ್ಮೋಡದ ಹೊದಿಕೆ. ನನಗನ್ನಿಸುತ್ತಿದೆ, ಈ ಘಟನೆಯ ಮೂಲಕ ನನ್ನನ್ನು ಕೆಳಗಿಳಿಸಿ ಇನ್ನಾರನ್ನೋ ಮೇಲೆ ತರುವ ಹಿಕ್ಮತ್ತು ವಿಧಿಯದಾಗಿತ್ತೆಂದು. ಸುರಿದ ಮಳೆ ತಂಪಾಗಿಸಿದರೂ ಕೊಳಚೆಯಾದ ಬದುಕನ್ನು ಹಸನುಗೊಳಿಸುವ ಅವಕಾಶ ಇಲ್ಲವಾಗಿದೆ. ಒಂದು ಅಂತರ ಪಿಶಾಚಿಯ ಆಯುಷ್ಯವನ್ನು ಸವೆಸಬೇಕಿದೆ ನನಗೆ. ಒಬ್ಬ ಇಂದ್ರನೊಂದಿಗಿನ ಒಂದು ಮೈ ಮರೆವಿನಲ್ಲಿ ಆದ ಸೂರೆಗೆ ಇವನು ಹೀಗೆ ತೊರೆದು ಹೋದರೆ, ಕಾವಲಿಗೆ ಯಾರೂ ಇಲ್ಲದ ಹೊತ್ತಲಿ ಇಂದ್ರ ಮತ್ತೆ ಬಂದರೆ, ಇಲ್ಲ ರಾಕ್ಷಸನೊಬ್ಬ ದೋಚಿದರೆ? ಬೇಲಿ ಇಲ್ಲದ ಹೊಲ ಅದಕ್ಕೆಂದೇ ಇರಬೇಕು ಕಲ್ಲಾಗಿ ಹೋಗೆಂದು ಶಪಿಸಿದ್ದು. ನಾನು ಕಲ್ಲಾದರೇನಾಯಿತು? ಎರಗಿದವನು ಕಲ್ಲಾಗಿರುವುದಿಲ್ಲವಲ್ಲ. ಅಮರಾವತಿ ಕೆತ್ತಿದ ಶಿಲ್ಪಗಳೆಲ್ಲ ಆಗೆಲ್ಲ ಶಿಲ್ಪಗಳೊಂದಿಗೆ ರಮಿಸುತ್ತಿದ್ದರೆಂದು ಯಾರಿಗೆ ಗೊತ್ತಿಲ್ಲ? ನಳನಳಿಸುತ್ತಿದ್ದ ಗಿಡಬಳ್ಳಿಗಳೆಲ್ಲ ಒಣಗಿದವು, ಪಕ್ಷಿಗಳು ಗುಳೆ ಎದ್ದವು. ದೆವ್ವ ಬಡಿದುಕೊಂಡಂತೆ ಆಶ್ರಮ ಕಳೆಗಟ್ಟಿತು. ಜತೆಗಾರರು ಕುಟುಂಬದೊಂದಿಗೆ ವಲಸೆ ಹೋದರು. ಕಾಡು ಪ್ರಾಣಿಗಳು ಆಗಾಗ ಹಣುಕತೊಡಗಿದವು. ಉಳಿದುಕೊಂಡಿದ್ದು ರಾವು ಬಡಿದುಕೊಂಡ ಅಹಲ್ಯೆ ಎಂಬುವಳ ತಿರಸ್ಕೃತ ಆತ್ಮ. ಯಾರಿಗೆ ಇದೆಲ್ಲ ಬೇಕಾಗಿತ್ತು? ಕಾಲ ತನ್ನ ಗತಿಯಲ್ಲಿ ಎಲ್ಲ ಅಡಗಿಸಿಕೊಂಡು ಎಂದಿನಂತೆಯೇ ಸುಮ್ಮನೆ ಉರುಳತೊಡಗಿತ್ತು. ಶಾಪ ಕೊಟ್ಟು ಕಾರಿಕೊಂಡು ಹಗುರಾಗಿ ಹೋದವನೂ ಅವನು. ಅರಗದ್ದನ್ನೆಲ್ಲ ಹೊತ್ತು ಭಾರವಾಗಿ ಆಳಕ್ಕಿಳಿದು ಹೋದವಳು ನಾನು. ಅವನ ಹೊರತಾದ ಬದುಕಿನ ಸಾಧ್ಯತೆ ಶೂನ್ಯದಲ್ಲಿ ಆಕಾರವಿಲ್ಲದೇ ಪರಿತಪಿಸುವುದು. ಹೋಗುವಾಗ ನಿನ್ನಿಂದ ನನ್ನ ಮಹರ್ಷಿ ಪಟ್ಟ ಹೋಯಿತೆಂದ. ದೇವತೆಗಳನ್ನು ಮೆಚ್ಚಿಸಿ ಪಡೆದುಕೊಳ್ಳುವ ಪಟ್ಟ ದೇವತೆಗಳ ರಾಜ ಇಂದ್ರ. ಮತ್ತೆ ಮಹರ್ಷಿ ಪಟ್ಟ ಬೇಕೆಂದರೆ ಆತ ಇಂದ್ರನನ್ನು ಮೆಚ್ಚಿಸಬೇಕು. ಕೈಲಾಸದ ಕಡೆಗೆ ಅವನ ನಡಿಗೆ ಎತ್ತೆಂದರು. ನನ್ನದು ಪಾಪವೆಂದು ಗಂಗೆಯಲ್ಲಿ ಪವಿತ್ರದ ಮುಳುಗು ಹಾಕದಿರಲಿ ದೇವರೇ. ಬೇಕಾದರೆ ತನಗಿಷ್ಟು ಪುಣ್ಯ ಕರುಣಿಸೆಂದು ಬೇಡಿಕೊಳ್ಳಲಿ. ಅವನದು ಪಲಾಯನವಾಗಿತ್ತು. ನನ್ನನ್ನೆದುರಿಸಿ ನನ್ನೊಂದಿಗೆ ಮೊದಲಿನ ಹಾಗೆ ಒಂದೇ ಸೂರಿನಡಿ ಇರಲು ಆಗದಿದ್ದುದಕ್ಕೆ ಆತ ತೊರೆವ ನಾಟಕವಾಡಿ ಎದ್ದು ದೂರ ಹೋಗಿದ್ದು. ಅವನಂತೆ ಬರೀ ದೂಷಿಸುವ ಬದಲು ನನಗೆ ಅವನ ಮನಸ್ಥಿತಿ ಅರ್ಥ ಮಾಡಿಕೊಳ್ಳುವ ಒಳನೋಟ ಹೊಂದಿರಬೇಕು.
ಇಂದ್ರನಿಗೆ ಶಾಪ ಕೊಟ್ಟು ಮಹರ್ಷಿ ಪಟ್ಟಕ್ಕೆ ಎಳ್ಳು ನೀರು ಬಿಟ್ಟ. ಮೂವರು ಎಂದು ಎಲ್ಲೂ ಸಂಧಿಸಲಾಗದ 3 ಬಿಂದುಗಳಾಗಿ ಬಿಟ್ಟಿದ್ದಕ್ಕೆ ತನ್ನದೇನು ತಪ್ಪಿತ್ತು ಎಂದೆಲ್ಲ ಆತ್ಮಾವಲೋಕನಕ್ಕಿಳಿಯುವ ಅನಿವಾರ್ಯತೆಗೆ ಘಾಸಿಯಾಗುವೆನು. ನಿತ್ಯ ಕಾಲೆಳೆ ಬಿಟ್ಟು ಕೂಡುವ ಮಂದ್ರಾಕಿನಿಯೇ ಎದೆಗವಚಿಕೊಂಡು ನನ್ನ ಸಂತೈಸುವಳು. ಪರಿತ್ಯಕ್ತ ಹೆಣ್ಣ ಮೆದು ಮನಸ್ಸನು ನಯದಲ್ಲಿ ಸೋಕುತ್ತ ಆಸರೆಗೆ ಜೊತೆಯಾಗುವಳು.